ನಾನು ಪೂರ್ಣಿಮಾ ಮೋಹನ್. ನಾನು ವರ್ಷಾ ಬದುಕಿ. ಜೇನಿನ ಹೊಳೆಯೋ ಹಾಲಿನ ಬಳೆಯೋ ಸುರೆಯೋ ಕನ್ನಡ ಸವಿ ನುಡಿಯೋ. ಇದೇನಿದು ವರ್ಷ? ಆಮೇಲೆ ರಾಜ್ಯೋತ್ಸವ ಮುಗಿದು ಒಂದು ತಿಂಗಳಾದ್ರೂ ಅದ್ರ ಸಂಭ್ರಮ ಮಾತ್ರ ನಿಮ್ ಮುಖದಲ್ಲಿ ಉಕ್ಕಿ ಹರಿತಾ ಇದೆ. ಹೌದು ಪೂರ್ಣಿಮಾ, ನಮ್ ಕನ್ನಡ ಹಾಡುಗಳ ಸೊಬಗೆ ಹೀಗೆ. ಈ KKNC ಜನ ಅಂತ ನೋಡ್ತಾ ಇದ್ರೆ ದಿನಾಗ್ಲೂ ರಾಜ್ಯೋತ್ಸವ ಅದೇ. ಆ ಕವಿಗಳು ಬರ್ದಿರೋ ಹಾಡು, ಅವ್ರಗಳ ಅಂದಾನೋ, ದಿನಕ್ಕೊಂದೊಂದು ಹಾಡು ಹೇಳಿದ್ರು ವರ್ಷವಿಡೀ ಮುಗಿಯಲ್ಲ. ಖಂಡಿತವಾಗಿ ವರ್ಷ, ಈ ನಮ್ಮ ಕವಿ ಕುವೆಂಪು, ಅಡಿಗರು, ನಿಸಾರ್ ಅಹ್ಮದ್ ಇವರೆಲ್ಲರ ಗೀತೆಗಳು ನಮ್ಮಲ್ಲಿ ಸ್ಫೂರ್ತಿ ಮತ್ತೆ ಏಕೀಕತೆ ಭಾವನ ಒಂದೆಡೆ ಹೆಚ್ಚಿಸಿದ್ರೆ, ಇನ್ನೊಂದೆಡೆ DVG, ಪೂತಿನ, ಬೇಂದ್ರೆ ಇವರಂತ ದಿಗ್ಗಜರು ಬರ್ತಿರುವ ಸಾಲುಗಳು ನಮ್ಮಲ್ಲಿ ಆತ್ಮೀಯತೆ ಹಾಗೂ ಹೆಮ್ಮೆಯನ್ನ ಹೆಚ್ಚಿಸುತ್ತೆ. ಈ ಉದಾಹರಣೆಗೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ನಾಡಗೀತೆನೆ ತಗೊಳ್ಳಿ. ಒಂದೇ ಹಾಡಿನಲ್ಲಿ ನಮ್ಮ ರಾಜ್ಯದ ಪ್ರಕೃತಿ ಸೌಂದರ್ಯ, ಇತಿಹಾಸ ಮತ್ತು ಪರಂಪರೆಗಳನ್ನ ಎಷ್ಟು ಚೆನ್ನಾಗಿ ಎತ್ತಿಟ್ಟಿದ್ದಾರೆ ಅಲ್ಲ. ಅಷ್ಟೇ ಅಲ್ಲ ಪೂರ್ಣಿಮಾ, ನಮ್ಮ ಕನ್ನಡ ಸಾಹಿತ್ಯದಲ್ಲಿ ತಮಾಷೆ ಭರಿತ ಹಾಡುಗಳು ಇದೆ. ಕೇಳಿಲ್ವಾ ನೀವು ಆಚೆ ಮನೆ ಸುಬ್ಬಮ್ಮನ? ಇಂಥ ಹಾಡುಗಳನ್ನ ರಚನೆಕಾರರು ಯಾರು ಅಂತಾನೆ ಗೊತ್ತಿಲ್ಲದೆ ಇದ್ರು ಕಿವಿಯಿಂದ ಕಿವಿಗೆ ಹರಡಿ ಇಂಥ ಹಾಡುಗಳು ಮನೆ ಮಾತಾಗಿದೆ. ಇದೆಲ್ಲದರ ಜೊತೆಗೆ ನಮ್ಮ ಕನ್ನಡಿಗರ ಎದೆಯಲ್ಲಿ ಅಡಗಿರುವಂತಹ ಕಿಚ್ಚನ್ನ ಬಡಿದೆಚ್ಚರಿಸಿ ಅಲ್ಲಿ ಅಭಿಮಾನದ ದೀಪವನ್ನ ಹಚ್ಚಿಸುವಂತಹ ಹಾಡು ಡಾಕ್ಟರ್ ಖರ್ಗೆಯವರ ಹಚ್ಚೇವ ಕನ್ನಡದ ದೀಪ. ಇದು ಕೂಡ ಅಷ್ಟೇ ಪ್ರಸಿದ್ಧವಾದ ಹಾಡು. ಹೌದು ಪೂರ್ಣಿಮಾ, ಈ 3 ಹಾಡುಗಳನ್ನು ನಮ್ಮ ಬೇಡಿಯಾದ ಪುಟಾಣಿ ಮಕ್ಕಳು ಬಹಳ ನಿಷ್ಠೆ ಹಾಗೂ ಆಸಕ್ತಿಯಿಂದ ಕಲಿತು ಈಗ ಎಲ್ಲರೊಂದಿಗೂ ಪ್ರದರ್ಶಿಸಲಿದ್ದಾರೆ. ಕೇವಲ 3 ವಾರಗಳಲ್ಲಿ 3 ಹಾಡುಗಳನ್ನ ಕಲಿತು ಇವರು ಮಾಡಿರುವಂತಹ ಸಾಧನೆ ಖಂಡಿತವಾಗಿಯೂ ಶ್ಲಾಘನೀಯ. ಬನ್ನಿ ನೋಡೋಣ.